ಹೋಗ್ಲಾ ಹೋಗ್ಬಿಡಿ ರೆಕಾರ್ಡ್ ಆಗುತ್ತೆ. ಒಂದೊಳ್ಳೆ ಆಫ್ ರೋಡ್ ಟ್ರೈಲ್. ಕ್ರೇಜಿ ಇದೆ. ಜಾರ್ ಬೀಳೋದು.
ಏನು ಮಾಡೋಣ? ಇಳಿಸ್ಬಿಡ್ಬೋದು. ಇದು ಹತ್ತೋದು ತುಂಬ ಕಷ್ಟ ಇದೆ, ಅಲ್ಲಿ ಜಾರುತ್ತೆ. ಈ ಮಣ್ಣಿದೆಯಲ್ಲ ಅದು ಸಖತ್ ಜಾರುತ್ತೆ. ಹಾಂ, ಇಲ್ಲಿ ಲೀಚ್ ಇದೆ. ಈ ಥರ ಜಾಗದಲ್ಲಿ ಲೀಚ್ ಇರುತ್ತೆ. ಅಂದರೆ ಹೋಗೋಣ, ಇಲ್ಲ ಬಟ್ಲ ಬೆಟ್ಟ ಹೋಗೋಣ. ಹಾಂ ಹಾಂ ಇಳಿಸೋದಾ? ಟಯರು ತಂದೆ ಒಂದು ಬೇದಲ್ಲ. ಆನೆಲದ್ದಿ ನೋಡ್ತಾ ಇದ್ದೀವಿ ಫಸ್ಟ್ ಟೈಮ್. ಅಲ್ಲಿ ಆನೆಲದ್ದಿ ಇತ್ತು ನೋಡಿಲ್ಲ? ಆನೆಲದ್ದಿ. ಹಾಂ, ಆನೆಗಳಿರುತ್ತೆ ಅಂತ. ಹಾಂ, ಆನೆಗಳಿರುತ್ತೆ ಅಂತ ಆಯ್ತು. ಇಲ್ಲಿ ಆನೆಗಳಿದೆ ಅಂತಾಯ್ತು. ಓ, ಚೆನ್ನಾಗಿದೆ. ತೊಳ್ಕೊಳ್ಳೋದಿದ್ರೆ ತೊಳ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಕ್ಲೀನ್ ಮಾಡ್ಕೊಳ್ಳಿ ಅಂದೆ.
ಇಲ್ಲಿ ಬಂದ್ರ ಮೇಲೆ ಹಾಂ ಇಲ್ಲಿಂದ ಇಲ್ಲಿ ಹತ್ರ ಐತೆ ದಾರಿ. ಹಾಂ ಅಲ್ಲಿ ಮನೆ ಇತ್ತಲ್ಲ ಅಲ್ಲಿಂದ ಅಲ್ಲ ನಮ್ಮದೇ ನಿಮ್ಮದೇನದು? ಮನೆ ಇತ್ತಲ್ಲಿ. ಹಾಂ ಅಲ್ಲಿ ಇವ್ರು ದನ ಕಟ್ಟಿಯಾರ ಒಂದು ಮೇಲೆ ಇಲ್ಲೇ ಮೇಲೆ ಮೇಯ್ಸಕ್ಕೆ ಬಿಟ್ಟಿಯಾರ. ಅದೇ ಮ್ಯಾಲ್ಕ ತಕ್ಕಲ್ಲ ನಾನು ತಳಾರ ಉಂಟು ಹಾಂ ಅಲ್ಲಿವರೆಗೂ ಹೋಗ್ಬೋದು. ಅಲ್ಲಿ ಏನುಂಟು? ಅಲ್ಲೇ ಇದೆಯಾ ನೋಡೋಕ್ಕೆ ಸೀನ್ಸ್ ಹೋಗ್ಬೋದಾ? ಹೋಗ್ಬೋದು. ಸಖತ್ತಾಗಿದೆ. ಹೋಗ್ತಾ ಅದೇ ರೂಟಲ್ಲಿ ಹೋಗೋಣ. ಗ್ಲೋವ್ಸ್ ಹಾಕೊಂಡ್ರೆ ಕಾನ್ಫಿಡೆನ್ಸ್ ಬರಲ್ಲ. ಅದು ದಪ್ಪ ಇದೆಯಲ್ಲ ಅದಕ್ಕೆ. ಹ್ಞೂ ಅದು ಎಳೆಯಕ್ಕೆ ಬರಲ್ಲ. ಅದಾದ್ರೆ ಹಿಂಗೆ ಎಳೆದು ಹಾಕ್ಬೋದು. ಸ್ವಲ್ಪ ಕ್ಲೀನ್ ಮಾಡೋಣ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಸುಮ್ಮನೆ. ಇದು ಉಜ್ಜುತ್ತೆ. ಪಲ್ಸೆ ಎಲ್ಲರೂ ಹೊತ್ಬಿಡುತ್ತಪ್ಪ ಇದು. ನೋಡ್ಬೇಕನ್ಸುತ್ತೆ ಹೋಗ್ತಾ ಇಲ್ಲ. ಒಂದು ನಿಮಿಷ ಬಂದೆ, ಕ್ಲಚ್ ಹೋಗ್ಬಿಡುತ್ತೆ ಆಮೇಲೆ. ಒಂದು ನಿಮಿಷ. ಕೊಡ್ತೇನೆ. ಗದ್ದೆ ಈಗ
ಹೌದಾ? ಫಸ್ಟ್ ಅವ್ರು ಹೋಗ್ಬಂದಿ ಅಂತ ನೋಡೋಣ, ಟ್ರೈ ಮಾಡೋಣ. ಹಾಂ, ಇಲ್ಲೆಲ್ಲ ವ್ಯೂ ಪಾಯಿಂಟ್ ಇದೆ ಅಂತಲ್ಲ, ವ್ಯೂ ಪಾಯಿಂಟು ಇಲ್ಲಿ ಯಾರೋ ಅಂದ್ರಪ್ಪ, ಇಲ್ಲಿ ಮನೆ ಇದೆಯಲ್ಲ, ಇಲ್ಲೊಂದು ಮನೆ ಇದೆಯಲ್ಲ ಅಲ್ಲಿ, ಇಲ್ಲಿ ಏನಿಲ್ವಾ ಇಲ್ಲಿ ಮೇಲೆ? ಏನೂ ಇಲ್ವಾ? ಅವ್ರು ಹೋದರು, ಆ ಕಡೆ ಎಲ್ಲ ಹೋದರು. ವಾಪಸ್ ಹೋಗೋಣ ಬನ್ನಿ. ಹಾಂ, ಹೋಗುತ್ತೆ. ಸುಮ್ಮನೆ ಅವ್ರು ಭಯ ಪಟ್ಕೋತಾರೆ ಅಂತ. ಒಂದು ನಿಮಿಷ, ನಾನು ಮುಂದೆ ಹೋಗ್ತೀನಿ, ಎಲ್ಲ ನನಗೆ ಸಿಗುತ್ತೆ ಅದು. ಏನು ಮಾಡೋಣ? ಅಲ್ಲ, ಅವ್ರು ಗಾಬರಿ ಆಗ್ಯಾರ. ಹೋಗಲ್ಲ.
ಕ್ಲಚ್ ಪ್ಲೇಟ್ ಏನಾದ್ರು ಬರ್ನ್ ಆದ್ರೆ ಅಂತ. ಯಪ್ಪ ಹೆವಿ ಟಫ್. ನನಗೆ ಆರುತ್ತೆ ಇವಾಗ. ಮಳೆ ಬಂದು ಹಾಂ ಅಕ್ಕ ಹಾಂ ಯಪ್ಪ ಅಲ್ಲಿ ಮಣ್ಣು ಸಿಕ್ಕಾಬಟ್ಟೆ ಹೋಗಿತ್ತು ಅಲ್ಲಿ, ಆಗಲ್ಲ. ಅಲ್ಲಿ ಮೇಲೆ ಹೋಗೋದಾಯ್ತು ಫುಲ್ಲು ಮಸಿ. ಆಮೇಲೆ ಏನು ಗೊತ್ತಾ, ಅಲ್ಲಿ ಕೆಳಗಡೆ ಸ್ವಲ್ಪ ಪುಷ್ ಮಾಡಿ ಹೋಗೋಣ ಅಂದರೆ ಹೆವಿ ಮಸಿ, ಅಲ್ಲಾಡೋಕ್ಕಾಗಲಿಲ್ಲ. ನಾನು ಅರ್ಧ ಹೋಗಿದ್ದಲ್ಲ, ಖುಷಿ ಆಗ್ಬಿಡ್ತೀವಿ. ಅವನು ಏನು ಹೇಳಿಲ್ಲ ಅಂದ್ರೆ ನಾವು ಹೋಗ್ಬಿಡ್ತಿದ್ದನು. ಅವನು ಯಾರೋ ಬಂದಲ್ಲ, ಅವ್ನು ಬಂದಿದೆ ಒಂಥರ ಬೇಡ ಅಂತ. ಹಿಂಗೆ ಅಲ್ಲಾಡಲಿಲ್ಲ ಗಾಡಿ. ನಾನು ಅಷ್ಟು ದೂರ ಅದು ಒಂದು ರೈಟಲ್ಲಿ ಇಟ್ಕೊಂಡು ಒಂದು ಸಪೋರ್ಟ್ ಕೊಟ್ಕೊಂಡು ಟೈರ್ ಯಾವಾಗ ಗ್ರಿಪ್ ತಪ್ಪತ್ತೋ ಪುಷ್ ಮಾಡ್ಬಿಡೋದು ಟೈರ್ನ. ಆಗಲ್ಲ, ಅಲ್ಲಿ ಹೆವಿ ಇದಿದೆ, ಕಷ್ಟ. ಈ ಥರ ಇದ್ರೆ ಮಾಡ್ಬೋದು. ಇಲ್ಲ, ನಾವು ಆ ಕಡೆಯಿಂದ ಬಂದಿದ್ದು. ಈ ರೂಟಲ್ಲ, ಮೇಲ್ಗಡೆ ಹತ್ಬೇಕು ನಾವು. ಮುಂದೋಗಿ ತರ್ಸ್ಕೊಳ್ಳೋಣ. ಒಂದು ಮೈಯೆಲ್ಲ ರೆಡಿ ಆಗೋಯ್ತು. ಇದ್ರೆ ಒಳಗಡೆ ಬನ್ನಿ, ಆರಾಮಾಗುತ್ತೆ.
ಅಲ್ಲಿ ನೀರಿದೆ ತಗೋತೀನಿ. ನಾ ಹೋಗ್ಲಾ ಮುಂದೆ? ಹಾಂ, ಒಂದು ನಿಮಿಷ. ಏ ಅಪ್ಪ, ಎಲ್ಲ ಹೆಸರು ಇಲ್ಲಿ ಒಳಗೆ ಬರಬೇಕಿದು. ಆ ಕಡೆ ಮುಖ ಮಾಡ್ಕೊಂಡು ಇರ್ಬೇಕಿತ್ತು. ಆ ಕಡೆ ಮುಖ ಮಾಡಿ, ಆ ಕಡೆ ಮುಖ ಮಾಡಿಕೊಂಡು. ಹಾಂ ನಿಮಿಷ. ಒಂದು ನಿಮಿಷ, ನಾನು ಮುಂದೆ ಹಾಕ್ತೀನಿ. ಸ್ವಲ್ಪ ಮೈಗೆ ಹಾರುತ್ತೆ ಮತ್ತೆ. ಇಲ್ಲ ಹಾಂ ಬನ್ನಿ. ಏನು ಸಖತ್ತಾಗಿತ್ತು.
ಆಂಟಿ ಕತ್ತಿ ಹಿಡ್ಕೊಂಡೆ ಹೋಗ್ಬಿಟ್ಲಪ್ಪ. ಅಣ್ಣ